press the bell icon on the YouTube app and never miss another update. शुभ दिन बच्चों। एनी बीकू भाई कहाँ गए थे? बगीचे में आकर माली बगीचे में आए थे। माली ने उनको मुफ्त में नारियल देने को तैयार थे, परंतु एक समस्या था कि क्या करना है, पेड़ पर चढ़कर खुद नारियल को तोड़ लेना है ना। यहाँ तक हुआ था, देखेंगे आगे क्या होता। बीकू भाई पेड़ पर चढ़ते या नहीं, नारियल को मुफ्त में लेते या नहीं, इसे आज हम देखेंगे। यानी ना बीकू भाई को नारियल मुफ्त में मिलेगा या नहीं, इसे हम आज जानेंगे। ओके, शुरू करेंगे। नाउ वी ओपन पेज नंबर 119। पहले मैंने पाठ पढ़ते जाती हूँ, अब क्या करना है ध्यान से देख लेना और सुनना है, मन में ही बोलना चाहिए। देखो कहाँ तक हुआ था, बेकार नहीं गया, वहाँ तक हुआ था ना। आगे देखेंगे, उन्होंने जल्दी जल्दी पेड़ पर चढ़ना शुरू कर दिया। पेड़ पर चढ़ते चढ़ते बीकू भाई ने सोचा, बहुत अच्छे, मेरे तो किस्मत खुल गई, जितने नारियल चाहे तोड़ लूं और पैसे भी ना दूं, क्या बात है। बीकू भाई ऊपर पहुंच गए, फिर वे टहनी और तने के बीच आराम से बैठ गए और दोनों हाथों को आगे बढ़ाने लगे, सबसे बड़े नारियल को तोड़ने के लिए जक पैर फिसल गए। बीकू भाई ने एकदम से नारियल को पकड़ लिया, उनके दोनों पैर हवा में झूलते रह गए। ओ माँ, अब मैं क्या करूं, बीकू भाई चिल्लाने लगे। अरे भाई मदद करो, उन्होंने नीचे खड़े माली से विनती की। माली ने कहा, ओ मेरा काम नहीं काका, मैंने सिर्फ नारियल लेने की बात की थी, बाकी सब तुम्हारे और तुम्हारे नारियल के बीच का मामला है। पैसे नहीं, खरीदना नहीं, बेचना नहीं और मदद नहीं, सब कुछ मुफ्त। तभी ऊंट पर सवार एक आदमी वहां से गुजरा। अरे हो, बीकू भाई जोर जोर से बुलाने लगे, ओ ऊंट वाले, मेरे पैर वापस पेड़ पर टिका दो ना, बड़ी मेहरबानी होगी। ऊंट वाले ने सोचा, चलो मदद कर देता हूँ, मेरा क्या जाता है। ऊंट की पीठ पर खड़े होकर उसने बीकू भाई के पैरों को पकड़ लिया। ठीक उसी समय ऊंट को हरे हरे पत्ते नजर आए। पत्ते खाने के लालच में ऊंट ने गर्दन झुकाई और अपनी जगह से हट गया। बस वहां आदमी ऊंट की पीठ से फिसल गया। अपनी जान बचाने के लिए उसने बीकू भाई के पैरों को कस कर पकड़ लिया। अब दोनों क्या करते। इतने में एक घुड़सवारा आया। अरे संभालो चो, पेड़ से लटके दोनों पुकारने लगे। सुनो भाई, कोई बचाओ बचाओ। घुड़सवार को देखकर बीकू भाई ने दुहाई दी, ओ मेरे भाई, मुझे पेड़ पर वापस पहुंचा दो। अम्मा एक मिनट भी नहीं लगेगा, मैं घोड़े की पीठ पर चढ़कर इनकी मदद कर देता हूँ। यह सोचकर घुड़सवार घोड़े पर उठ खड़ा हुआ। लेकिन कौन कहता है कि घोड़ा ऊंट से बेहतर है। हरी हरी घास दिखाई देने पर तो दोनों एक जैसे ही हैं। घास के चक्कर में घोड़ा जरा आगे बढ़ा और चोट चला अपने मालिक को ऊंट वाले के पैरों से लटकाते हुए। एक दो और अब तीनों के तीन झूलते रहे नारियल के पेड़ से। काका काका, कसके पकड़े रहना। हाँ, घुड़सवार ने पसीना पसीना होते हुए कहा।
जब तक कोई बचाने वाला ना आए कहीं छोड़ ना देना, मैं आपको 100 रुपये दूंगा। काका काका, अब ऊंट वाले की बारी थी। मैं आपको 200 रुपये दूंगा, लेकिन नारियल को छोड़ना नहीं। 100 और 200, बाप रे बाप, 300 रुपये। भीखू भाई का सिर चकरा गया। इतना इतना सारा पैसा! खुशी से उन्होंने अपनी दोनों बाहों को फैलाया और नारियल गया हाथ से चोट। धड़ाम से तीनों जमीन पर गिरे, घुड़सवार, ऊंट वाला और भीखू भाई। भीखू भाई अपने आप को संभाल ही रहे थे कि एक बहुत बड़ा नारियल उनके सिर पर आ फूटा, बिल्कुल मुफ्त। देखो, माली उतना कहते ही भीखू भाई क्या किए, जल्दी जल्दी पेड़ पर चढ़ना शुरू कर दिया, है ना। नारियल मुफ्त में मिलेगा कहकर उन्होंने क्या किए, जल्दी जल्दी पेड़ पर चढ़ने को शुरू कर दिया। पेड़ पर चढ़ते चढ़ते भीखू भाई ने सोचा, है ना, पेड़ पर चढ़ते चढ़ते भीखू भाई सोचने लगे, बहुत अच्छे, मेरी तो किस्मत खुल गई, है ना। किस्मत यानी लक। अरे एंता लक्कप्प नंदु, अल्वा एंता अदृष्ट नंदु, ಫ್ರೀಯಾಗಿ ಇಡೀ ಮರದಲ್ಲಿ ತೆಂಗಿನಕಾಯಿಗಳಿದ್ದಾವೆ, ಇದೆಲ್ಲದೂ ನನಗೆ ಫ್ರೀಯಾಗಿ ಸಿಗುತ್ತಲ್ಲ, ಎಂತ ಲಕ್ಕು, ನಾನು ಎಂತ ಲಕ್ಕಿ ಪರ್ಸನ್ ಅಂತ ಏನು ಮಾಡ್ತಾನೆ, ತನ್ನ ಮನಸ್ಸಲ್ಲೇ ತನ್ನಷ್ಟು ತಾನು ಹೇಳ್ಕೊಳ್ತಿದ್ದಾನೆ. ಕಿಸ್ಮತ್ ಯಾನಿ ಲಕ್ಕು. ಈ ಅದೃಷ್ಟ ಅಂತ ಹೇಳ್ತೀವಿ. ಓಕೆ, जितने नारियल चाहे तोड़ लूं और पैसे भी ना दूं, क्या बात है, है ना। चढ़ते चढ़ते, अरे मुझे कितना चाहिए उतना नारियल तोड़ लूंगा, है ना, ना पैसे दूंगा, ओके, पैसे भी ना दूं, क्या बात है। अप्पा एंत अदृष्ट अल्वा, ಎಷ್ಟೊಂದು ತೆಂಗಿನಕಾಯಿ ಎಷ್ಟು ಬೇಕಿದ್ರು ಕಿತ್ಕೋಬಹುದು, ದುಡ್ಡು ಕೊಡಂಗಿಲ್ಲ ಏನಿಲ್ಲ, ಎಂತ ಒಳ್ಳೆ ಅದೃಷ್ಟನಪ್ಪ ನಂದು ಅಂತ ಏನ್ ಮಾಡ್ತಾನೆ, ತನ್ನ ಮನ್ಸಲ್ಲಿ ತಾನೇ ಹೇಳ್ಕೊಳ್ತಾನೆ. ಭೀಖು ಬಾಯಿ ಊಪರ್ ಪಹುಂಚ ಗಯೆ, ಏನ ಚರ್ತೆ ಚರ್ತೆ ಊಪರ್ ಪಹುಂಚ ಗಯೆ. ಫಿರ್ ವೇ ಟಹನಿ ಔರ್ ತನೇಕೆ ಬೀಚ್ ಆರಾಮ್ ಸೆ ಬೈಠ ಗಯೆ ಔರ್ ದೋನೋ ಹಾಥೋಂ ಕೋ ಆಗೇ ಬಡಾನೆ ಲಗೆ. ಸಬ್ಸೆ ಬಡೆ ನಾರಿಯಲ್ ಕೋ ತೋಡ್ನೆ ಕೇ ಲಿಯೇ, ಏನ ಊಪರ್ ಚಡ್ ಗಯೆ ಔರ್ ಟಹನಿ ಔರ್ ತನೇಕೆ ಬೀಚ್ ಮೇ. ಟಹನಿ ಯಾನಿ ಆ ತೆಂಗಿಂದ ಗರಿ ಬಂದಿರುತ್ತಲ್ವಾ, ಆ ಕೊಂಬು ಬಂದಿರುತ್ತೆ ನೋಡಿ, ಗರಿಗಳು ಬಿರುತ್ತಲ್ವಾ, ಅದ್ರದ ಒಂದು ಆ ಒಂದು ಮಧ್ಯದಲ್ಲಿ ಏನ್ ಮಾಡ್ತಾರೆ ಅವರು, ಹೋಗಿ ಕುತ್ಕೊಳ್ತಾರೆ. ಬೈಟ್ ಗೈ ಅವ್ರ ಯಾಕರ್ನೆಲಗೆ ಸಬ್ಸೆ ಬಡೆ ನಾರಿಯಲ್ ಕುತ್ತೋಡ್ನೆ ಕಿಲಿಯೆ, ತುಂಬಾ ದೊಡ್ಡದಾಗಿರ್ತಕ್ಕಂಥ ತೆಂಗಿನಕಾಯಿನ ಕೀಳ್ಬೇಕು ಅಂತ ಏನ್ ಮಾಡ್ತಾನೆ, ಹೋಗಿ ಅದನ್ನ ಇಟ್ಕೊಳ್ತಾನೆ. ಏ ತೋಡ್ನೆ ಕಿಲಿಯೇ ಝಪ್, ಏನ ಇಟ್ರೆ ಅಕಸ್ಮಾತಾಗಿ ನಾವು ಮರದ ಮೇಲೆ ಹತ್ತಿರ್ತೀವಿ, ಹೋಗಿ ಇನ್ನೊಂದೇನೋ ಒಂದು ತಗೊಳಕಂತ ಹೋಗ್ತೀವಿ, ಅವಾಗ ಏನಾಗುತ್ತೆ, ಅಕಸ್ಮಾತಾಗಿ ಕಾಲು ಜಾರು ಬಿಡುತ್ತೆ, ಅಥವಾ ಸ್ಟೆಪ್ ಮೇಲೆ ಹತ್ತಿರ್ತೀವಿ ಅಥವಾ ನಡ್ಕೊಂಡು ನಡ್ಕೊಂಡು ಬರ್ತಿರ್ತೀವಿ, ಅಲ್ಲೇನೋ ಬಿದ್ದಿರುತ್ತೆ, ಅವಾಗ ಏನಾಗುತ್ತೆ, ಝರ್ರ ಅಂತ ಜಾರ್ಕೊಂಡು ಹೋಗ್ತೀವಿ, ಹೇನ. ಉಸಿ ಪ್ರಕಾರ ಝಕ್ ಭೀಖು ಭಾಯಿ ಕಾ ಪೈರ್ ಪಿಸಲ್ ಗಯ. ದೇಖೋ ಪೈರ್ ಪಿಸಲ್ ಗಯೆ, ಭೀಖು ಭಾಯಿನೇ ಏಕ್ದಮ್ ಸೆ ನಾರಿಯಲ್ ಕೋ ಪಕಡ್ ಲಿಯಾ, ಹೇನ, ಉಸ್ ನಾರಿಯಲ್ ಕೋ ಹಾಥ್ ಲಗಾಯೆ ಥೆ ನಾ, ತುರಂತ ಉಸ್ ನಾರಿಯಲ್ ಕೋ ಪಕಡ್ ಲಿಯೇ, ಹೇನ, ನಾರಿಯಲ್ ಕೋ ಪಕಡ್ ಲಿಯಾ. ಉನ್ಕೆ ದೋನೋ ಪೈರ್ ಹವಾ ಮೇ ಝೂಲ್ತೆ ರಾ ಗಯೆ, ಉನ್ಕೆ ದೋನೋ ಪೈರ್ ಕೇಸೆ ರಹತಾಯೆ, ಮರದಲ್ಲಿ ನಾವು ನೇತಾಡ್ತಿದ್ದೀವಿ ಅಂತಂದ್ರೆ ನಮ್ಮ ಕೈಗಳ ಎರಡೂ ಕೈಗಳು ಮೇಲಿರ್ತವೆ, ಕೆಳಗಡೆ ಕಾಲು ನೇತಾಡ್ತಿರುತ್ತಲ್ಲ, ಹಿಂಗೆ ನೇತಾಡ್ತಿರ್ತಾನೆ ಕಾಲು ಜೊತ್ ಬಿದ್ದಾಗ ನಾವು, ಅದೇ ರೀತಿಯಾಗಿ ಉಸಿ ಪ್ರಕಾರ ಉನ್ಕೆ ದೋನೋ ಪೈರ್ ಹವಾ ಮೇ ಝೂಲ್ತೆ ರಾ ಗಯೆ. ಓಮಾ ಅಲ್ವಾ, ಅವಾಗ ಏನ್ ಮಾಡ್ತೀವಿ, ಅಬ್ಬಾ ಅಮ್ಮ ಅಂತ ಕಿರ್ಚಾಡ್ತಿರ್ತಿತಾನೆ ಜೋತ್ ಬಿದ್ದಾಗ, ಕೆಳಗಡೆ ಬಿದ್ದು ಬಿಡ್ತೀವಿ ಅನ್ನೋ ಬೈಕ್ಗೋಸ್ಕರ ಕಿರ್ಚಾಡ್ತಿರ್ತೀವಿ, ಅಮ್ಮ ಅಪ್ಪ ಯಾರಾದ್ರೂ ಇದ್ರೆ ಕಾಪಾಡಿ ಹೆಲ್ಪ್ ಅಂತ ಹೊಡ್ಕೊಳ್ತಿರ್ತೀವಿ.
अब मैं क्या करूं अम्मी, मैं क्या करूं, है ना। बीकु भाई चिल्लाने लगे, जोर जोर किर्चड़क शुरू माड़ नानेन माड़ी माँ, मैं क्या करूं, कोई है, कर्त करने लगते हैं। अरे भाई मदद करो, है ना। नीचे माली था, उनको उस माली से क्या कर रहे हैं, मदद मांग रहे हैं। कौन? भिखु भाई। उन्होंने नीचे कड़े माली से विनती की, विनती की अंतर्रे रिक्वेस्ट मारकोलते भिखु भाई, उनसे प्रार्थना कर रहे हैं। अरे माली मुझे मदद करो, खाकर विनती कर रहे हैं, रिक्वेस्ट मारकोलते तुम्बा विनम्रवागी केल्तिदने। माली ने कहा, ओ मेरा काम नहीं, है ना, ओ मेरा काम नहीं काका, मैंने सिर्फ नारियल लेने की बात की थी, बाकी सब तुम्हारे और तुम्हारे नारियल के बीच का मामला है। मैंने तो सिर्फ नारियल तोड़ने के लिए क्या दिया था, हुक्म दिया था, आगे मेरा कोई भी नहीं है, तुम्हारा और तुम्हारा नारियल के बीचे का मामला है। अरे ना निम्गे जस्टू तेनका कितकोबूद परमिशन कोर्तुको मत इन्यादू अल। ओके, पैसे नहीं, खरीदना नहीं, बेचना नहीं और मदद भी नहीं, है ना। आप तो पैसा भी नहीं देना चाहते हो, खरीदना भी नहीं देना चाहते हो, बेचना भी नहीं देना चाहते हो, और मैं आपको मदद कैसे करूं, है ना। मदद भी नहीं है, सब कुछ मुफ्त, है ना, सब कुछ मुफ्त। आपको तो मुफ्त में नारियल चाहता ना, इसलिए मैंने आपको मदद भी नहीं करूंगा, सारा भी आपको मुफ्त में ही मिलता है। कहकर माली चुप हो जाता है। तभी ऊंट पर सवार एक आदमी वहां से गुजरा। उतने ही समय में उधर से एक कौन, ऊंट वाला, ऊंट वाला सवारी करकर आता है। ऊंट वाला अंतरने क्यामल, क्यामल मेले कुत्कोंडिद्रे क्यामल ना ओडिसकोंतानिगे नावु। ऊंट वाला अंत हेल्ती अंद्रे ओंटे, ओंटे सवारी मार्तकंतानिगे अंत हेल्तीवल्वा नावु अवरिगे। वहां से गुजरा अनि निकला। अरे ओ बीकु भाई जोर जोर से बुलाने लगे, ओ ऊंट वाले, है ना, ओ ऊंट वाले मेरी मदद करो, कहकर भीखू भाई क्या कर रहा है, जोर जोर से चिल्लाने लगे, मेरे पैर वापस पेड़ पर टिका दो ना, बड़ी मेहरबानी होगी। ओ ऊंट वाले मेरी पैरों को जरा पेड़ पर लटका दो ना, बहुत मेहरबानी होगी। उनको पुकार कर, यानी ऊंट वाले को पुकार कर बुलाते हुए भीखू भाई बोल रहे, అని ఆ బిక్కు బాయి ఆ ఒంటే సుల్తానికి హేళ్తిదరే ఒంటె సవరి అవ్వే, స్వల్ప నన్న కాలన ఎత్తు మరద మేలు ఇట్బిడు, తుంబా నిన్న హెల్ప్ఫుల్ ఆగుతే, తుంబా కృతజ్ఞతనే ఆగిర్తీని నాన్ నిన్గే అంత హేళ్తానే. ఊంట్ వాలేనే సోచా, చలో మదద్ కర్ దేతా హూ, మేరా క్యా జాతా హే. ఊంట్ వాలా సోచతా హే కి మే ఇస్కా మదద్ కరే తో మేరా క్యా జాతా హే. ಅರೆ ನಾನು ಇವನಿಗೆ ಹೆಲ್ಪ್ ಮಾಡಿದ್ರೆ ನನ್ನದಾನ ಏನೋಗುತ್ತೆ, ಸರಿ ಇವನಿಗೆ ಹೆಲ್ಪ್ ಮಾಡೋಣ ಅಂತ ಏನು ಮಾಡ್ತಾ ನಾನು ರೆಡಿ ಆಗ್ತಾನೆ. ಊಂಟ್ ಕಿ ಪೀಠ ಪರ್ ಕಡೆ ಹೋಕರ್ ಉಸ್ನೆ ಭೀಕು ಬಾಯಿ ಕೆ ಪೈರೋ ಕೋ ಪಕಡ್ ಲಿಯಾ. ಊಂಟ್ ಕಿ ಪೀಠ ಪರ್ ಕಡೆ ಹೋಕರ್, ಏನ ಊಂಟ್ ಕಿ ಪೀಠ, ಪೀಠ ಅಂದ್ರೆ ಬೆನ್ನಿನ ಮೇಲೆ, ಕಿಸ್ಕಿ ಊಂಟು, ಸಾರಿ ಕಿಸ್ಕಿ ಪೀಠ ಪರ್, ಊಂಟ್ ಕಿ ಪೆಂಟ್ ಪರ್, ಊಂಟ್ ಯಾನಿ ಕ್ಯಾಮಲ್. పీట్ అని బెన్ను, ఆ వంటయ బెన్నిన్ మేలే నిన్కొంటానేవను. ఓకే, పీట్ పర్ కడే హొక్క ఉస్నే బీకు బాయికి పైరంకో పకడ్ లియా. ఊంట్కి పీట్ పర్ చెర్కర్ బీకు బాయికి పైరంకో పకడ్ లియా. ఠీక్ ఉసీ సమయ ఊంట్ కో హరే హరే పత్తే నజర్ ఆయే. నజర్ అని యాని ఊంట్ కా నజర్ కిస్ పర్ పడతా హై, హరీ హరీ పత్తోం పర్, नजर यानी दृष्टि. नजर दृष्टि अंद्रे आ वंटे ಒಂದು ಕಣ್ಣು ಹಚ್ಚ ಹಸಿರಾಗಿರತಕ್ಕಂತ ಎಲೆಗಳ ಮೇಲೆ ಬೀಳುತ್ತೆ. ಪತ್ತೆ ಕಾಣಿಕೆ ಲಾಲಚ್ಮೆ,
ಲಾಲ ಚನಿ ಆಸೆ ಆ ಆ ಗ್ರೀನ್ ಗ್ರೀನ್ ಇಷ್ಟ ಇರ್ತಕ್ಕಂಥ ಲೀಫ್ನ ನೋಡ್ತಿದ್ದಂಗೆ ಅದ್ರ ಮನಸ್ಸಲ್ಲಿ ಆಸೆ ಬಂದ್ಬಿಡ್ತು. ಊಂಟ್ನೆ ಗರ್ದನ್ ಜುಕಾಯಿ ಅಪ್ನಿ ಜಗ ಆಸೆ ಹಟ್ಗಯ. ಗರ್ದನ್ ಜುಕಾಯಿ ಅಂದರೆ ತನ್ನ ಪಾಡಿಗೆ ತನ್ನ ಚಂಡನ ತಗಿಸ್ಕೊಂಡು ಏನು ಮಾಡ್ತದೋ ಜಗಾಸೆ ಹಟ್ಗಯ ಅಂದರೆ ಅದೇನು ನಿಂತ್ಕೊಂಡಿದ್ನಲ್ವ ಆ ಮಾಲೀಕ ಆ ಒಂಟೆ ಮೇಲೆ ಸವಾರಿ ಮಾಡ್ಕೊಂಬಂದಿರ್ತಕ್ಕಂಥ ವ್ಯಕ್ತಿ ಅದ್ರ ಬೆನ್ನ ಮೇಲೆ ಹತ್ತಿ ನಿಂತ್ಕೊಂಡು ಬೀಕುಬಾಯಿಯ ಕಾಲನ್ನ ಇಟ್ಕೊಂಡಿದ್ನಲ್ವ. ಈಗ ಏನಾಯಿತು ಅಂತಂದರೆ ಆ ಒಂಟೆ ಅಲ್ಲಿಂದ ಸರ್ಕೊಂಡ್ಬಿಡ್ತು. ಯಾಕೆ ಹೇಳಿ, ಅದಕ್ಕೆ ತಿನ್ನೋದಕ್ಕೆ ಆಸೆ ಬಂದುಬಿಟ್ಟಿದೆ. ಅಲ್ಲಿ ಗ್ರೀನಿಶ್ ಆಗಿರ್ತಕ್ಕಂಥ ಎಲೆ ಕಾಣಿಸ್ತು, ಅದನ್ನು ತಿನ್ನೋದಕ್ಕಂಥ ಏನು ಮಾಡ್ತು, ತಿಂತಿರ್ತಕ್ಕಂಥ ಜಾಗದಿಂದ ಮುಂದೆ ಬಂದುಬಿಡ್ತು. ಫಾರ್ ಎಕ್ಸಾಂಪಲ್, ಇಲ್ಲಿ ನಿಂತ್ಕೊಂಡಿದೆ, ಅದ್ರ ಮೇಲೆ ಅವ್ನು ಬೆನ್ನ ಮೇಲೆ ಹತ್ಕೊಂಡು ನಿಂತ್ಕೊಂಡಿದ್ದಾನೆ, ಅದೇನು ಮಾಡ್ತು ಅಲ್ಲಿಂದ ಸರ್ಕೊಂಡ್ಬಿಡ್ತು. ಇವಾಗ ಇಬ್ಬರೂ ಕೂಡ ನೇತಾಡ್ತಿದ್ದಾರೆ. ಓಕೆ, ಬೀಕುಬಾಯಿ ಅವ್ರ ಊಂಟ್ ವಲ ದೋನೋವಿ ಆ ನಾರಿಯಲ್ಕೆ ಪೇಡ್ ಮೇ ಲಟ್ಕಾಯ ಹೇ. ಬಸ್ ವಹ ಆದ್ಮಿ ಊಂಟ್ ಕಿ ಪೀರ್ ಸೇ ಪಿಸಲ್ ಗಯಾ. ಅಲ್ವಾ, ಆ ಮೊದಲೇ ಆ ಬೆನ್ನಿನ ಮೇಲೆ ನಿಂತ್ಕೊಂಡಿದ್ನಲ್ವ, ಅದು ಮುಂದೆ ಹೋಯ್ತು, ಅವನು ಕೂಡ ಜಾರ್ಬಿಟ್ಟ. ಅಪ್ನಿ ಜಾನ್ ಬಚಾನೆ ಕೇಳಿ ಉಸ್ನೆ ಬೀಕುಬಾಯಿ ಕಿ ಪೈರಂಕೋ ಕಸ್ಕರ್ ಪಕಡ್ಲಿಯಾ. ಕಸ್ಕರ್ ಅಂತಂದ್ರೆ ಅವನೇನ್ ಮಾಡ್ದ, ತನ್ನ ಜೀವನ ನಾನು ಉಳಿಸ್ಕೋಬೇಕಲ್ವಾ. ಈಗ ಫಾರ್ ಎಕ್ಸಾಂಪಲ್, ನಾನು ಮರದ ಮೇಲೆ ಹತ್ತಿರ್ತಕ್ಕಂಥನ್ಗೆ ಹೆಲ್ಪ್ ಮಾಡಕ್ ಬಂದಿದ್ದೀನಿ, ಈಗ ನನ್ನ ಪ್ರಾಣ ನಾನು ಉಳಿಸ್ಕೋಬೇಕಂದ್ರೆ ಏನ್ ಮಾಡ್ಬೇಕು, ಅವನ ಕಾಲನ್ನ ಜೋರಾಗಿ ಜಲದ ಹಿಡ್ಕೊಂಡ್ ಬಿಟ್ಟಿದ್ದೀನಿ ನಾನೀಗ. ಯಾಕಂದ್ರೆ ನಾನ್ ಬದುಕ್ಬೇಕಲ್ವಾ, ಬಿದ್ರೆ ನಾನ್ ಹಾಳಾಗ್ಬಿಡ್ತೀನಿ, ನಾನ್ ಸತ್ತೋಗ್ ಬಿಡ್ತೀನಿ, ಅಥವಾ ನನ್ ಏನೋ ಒಂದು ಡ್ಯಾಮೇಜ್ ಆಗ್ಬಿಡುತ್ತೆ. ಹಾಗಾಗಿ ಇಸ್ಲೇ ಮೈನಕ್ಕೆ ಹಾಕಿ ಬೀಕುಬಾಯಿಕ್ಕೆ ಪೈರಂಕು ಕಸ್ಕರ್ ಪಕಡ್ಲಿ ಏನಾ ಯಾನಿ ಯಾಪರ್ ಆ ಊಂಟ್ ವಾಲನೆ ಕ್ಯಾಕಿಯ ಬೀಕುಬಾಯಿಕ್ಕೆ ಪೈರಂಕು ಕಸ್ಕರ್ ಪಕಡ್ಲಿಯಾ. ಓಕೆ, ಆ ದೋನೋ ಕ್ಯಾ ಕರ್ತೆ ಇತನೆ ಮೇ ಏ ಗುಡ್ ಸವಾರ ಆಯ. ಓಕೆ, ಉತ್ತನೆ ಮೇ ಏ ಗುಡ್ ಸವಾರ ಆಯ. ಅರೆ ಸಂಭಾಲ ಚೋ ಪೇಡ್ ಸೆ ಲಟ್ಕೆ ದೋನೋ ಪುಕರ್ನೆ ಲಗೆ. ಬೀಕುಬಾಯಿ ಅವ್ರ ಊಂಟ್ ವಾಲಾ ದೋನೋ ಭೀ ಪುಕಾರನೆ ಲಗೆ. ಸುನೋ ಬಾಯಿ ಕೋಯಿ ಬಚಾವೋ ಬಚಾವೋ. ಅರೆ ಹೋ ಬಾಯಿ ಹಮಕೋ ಬಚಾವೋ ಬಚಾವೋ ಕಹಕರ್ ದೋನೋ ಪುಕಾರನೆ ಲಗೆ. ಗುಡ್ ಸವಾರ್ ಕೋ ದೇಕರ್ ಬೀಕುಬಾಯಿ ನೇ ದುಹಾಯಿ ದಿ. ಓ ಮೇರೆ ಬಾಯಿ ಮುಜೆ ಪೇಡ್ ಪರ್ ವಾಪಸ್ ಪಹುಂಚಾ ದೋ. ಬೀಕುಬಾಯಿ ದುಬಾರಾ ಚಿಲ್ಲಾಯೆ ಓ ಮೇರೆ ಬಾಯಿ. ಅರೇ ಸಹೋದರ, ಸ್ವಲ್ಪ ಏನ್ ಮಾಡ, ನನ್ನನ್ನ ಈ ಮರದ ಮೇಲೆ ಹತ್ತದಕ್ಕೆ ಹೆಲ್ಪ್ ಮಾಡು ಅಂತ ಏನ್ ಮಾಡ್ತಾನೆ, ಹತ್ತಿ ಕೂಗ್ತಾನೆ. ಅಮ್ಮ ಏಕ್ ಮೇಡ್ ಬಿ ನಹಿ ಲಗೇಗ ಮೇ ಗೋಡೆ ಕಿ ಪೀಠ ಪರ್ ಚಡ್ಕರ್ ಇನ್ಕಿ ಮದದ್ ಕರ್ ದೇತಾ ಹೂ. ಗೋಡೆ ಕೆ ಪೀಠ ಪರ್ ನೀ ಗೋಡಾ ನೀ ಹಾರ್ಸ್, ನಾನು ಇದ್ರ ಮೇಲೆ ಹತ್ಬಿಟ್ಟು ಇವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಏನ್ ಮಾಡ್ತಾನ, ರೆಡಿ ಆಗ್ತಾನೆ. ಯಹ ಸೋಚ್ಕರ್ ಗುಡ್ ಸವಾರ್ ಗೋಡೆ ಪರ್ ಉಟ್ ಕಡಾ ಹುವಾ ಹೇನಾ. ಗುಡ್ ಸವಾರ ಬಿ ಕ್ಯಾಕಿಯಾ ಉಸ್ ಪರ್ ಕಡೆ ಹೋಕರ್ ಉನ್ಕಿ ಮದದ್ ಕರ್ನೆ ಕೆಲಿಯೇ ತಯಾರ ಹೋಗಯ. ಲೇಕಿನ್ ಕೌನ್ ಕಹತಾ ಕಿ ಗೋಡಾ ಊನ್ಸೆ ಬೆಹತರ್ ಹೇ. ಅರೆ ಯಾರು ಹೇಳ್ತಾರೆ ಇದು ಅದ್ರಗಿಂತನು ಕೂಡ ಬೆಟರ್ ಅಂತ, ಬೆಹತರ್ ಯಾನಿ ಬೆಟರ್. ಅರೆ ಹೇಗೆ ಹೇಳ್ಬೋದು ಇದು ಅದ್ರಗಿಂತನು ಕೂಡ ಉತ್ತಮ ಅಂತ, ಬೆಟರ್ ಅಂತ, ಇದನ್ನ ಕೂಡ ಏನಾದರೂ ತಿನ್ನೋದಕ್ಕಂತ ಕಂಡ್ಬಿಟ್ಟು ಅಲ್ಲಿಂದ ಓಡೋಗ್ಬಿಡ್ಬೋದಲ್ವಾ ಅಂತ ಏನ್ ಮಾಡ್ತಾರೆ, ಯೋಚನೆ ಮಾಡ್ತಾರೆ. ಹರಿ ಹರಿ ಗಾಸ್ ದಿಕಾ ಇದೇನೆ ಪರ್ ದೋನೋ ಏಕ್ ಜೈಸಿ ಹೇ ಏನಾ, ಏ ದೋನೋ ಏಕಿ ಹೇ ಇಸ್ಕೋ ಬಿ ಹರಿ ಹರಿ ಪತ್ತೆ ದಿಕಾಯಿ ದೇತೆ ತೋ ಯಾಸೆ ಹಟ್ ಜಾತಾ ಹೇನಾ. ಗಾಸ್ ಕೆ ಚಕ್ಕರ್ ಮೇ ಗೋಡಾ ಜರ ಆಗೆ ಬಡ್ಗ ಅವ್ರ ಚೋಡ್ ಚಲ ಅಪನೆ ಮಾಲಿಕ್ಕೋ ಊಂಟ್ ವಾಲೆಕ್ಕೆ ಪೈರು ಅನ್ಸೆ ಲಟ್ಕಾತೆ ಹೇ ಏನಾ. ಗೋಡಾ ಬಿ ಅವಸ್ ಪತ್ತೆಕ್ಕೋ ಹರಿ ಹರಿ ಪತ್ತೆಕ್ಕೋ ದೇಖತೆ ಹೇ ಉಸ್ಕೆ ಮನ್ ಬಿ ಕಾನೆ ಕೆಲ ಲಲ್ಚಾರ ಹತ್ತಾ ಇಸ್ಲೇ ಗೋಡಾನೆ ಕ್ಯಾ ಕಿಯಾ ಅಪನೆ ಮಾಲಿಕ್ಕೋ ಚೋಡ್ಕರ್ ವಹಾಸೆ ಚಲ್ ಗಯಾ ಏನಾ. ದೇಖೋ ತೀನೋ ಪೈರ್ ವಹಾ ಹಿ ಲಟ್ಕಾತೆ ಹುಯೆ ಏ ದೋ ಔರ್ ಆಪ್ ತೀನೋ ಕೆ ತೀನ್ ಝೂಲ್ತೆ ರಹೆ ನಾರಿಯಲ್ ಕೆ ಪೇಡ್ ಸೆ ಏನಾ. ಪಹಲೆ ಬೀಕುಬಾಯಿ ಲಟ್ಕಾಯ್ತೆ, ಬಾದ್ ಮೇ ಊಂಟ್ ವಾಲ ಆಕ ಉನ್ಕೆ ಪೈರ್ ಅಂಕು ಪಕಡ್ ಲಿಯಾ. ಆಪ್ ಕೌನ್ ಆಯ ಹೇ ಗುಡ್ ಸವಾರ್ನೇ. ಆಪ್ ತೀನೋ ಕೆ ತೀನ್ ಬೀಕುಬಾಯಿ ಊಂಟ್ ವಾಲ ಔರ್ ಗುಡ್ ಸವಾರ್
तीनों ने नारियल के पेड़ में झूलते हैं। काका काका कस के पकड़े रहना। हाँ घुड़सवार ने पसीना पसीना होते हुए कहा। नहीं घुड़सवार ने काका से बोल रहे हैं, काका क्या करो, कस के पकड़ लो, बिग्या गिर पड़ी नहीं वो, जब तक कोई बचाने वाला ना आए कहीं छोड़ ना देना, मैं आपको 100 रुपये दूंगा। नहीं घुड़सवारा बोल रहा है, चाक काका कसकर पकड़ लो उस नारियल को, कसकर पकड़ लो, कोई हमको मदद करने के लिए आते हैं ना, उतनी समय तक आप क्या करो, कसकर पकड़ लो, छोड़ना नहीं, मैंने आपको 100 रुपये देता हूँ। नोड़ी आ कुदरे सवारी माड़ेनो, ನೋಡಿ ಕಾಕ ನೀವು ಬಿಡಬೇಡಿ, ಬಿಗಿಯಾಗಿ ಇಟ್ಕೊಂಡಿರಿ, ಯಾರಾದ್ರೂ ನಮ್ಗೆ ಹೆಲ್ಪ್ ಮಾಡೋಕ್ಕೆ ಬರ್ತಕ್ಕ ನೀವು ಬಿಗಿಯಾಗಿ ಇಟ್ಕೊಂಡಿರಿ, ನಾನು ನಿಮಗೆ 100 ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾನೆ. ಕಾಕ ಕಾಕ ದೇಖೋ ಆ ಬೂಂಟ್ ವಾಲ ಬೋಲ್ತಾ ಹೇ, ಕಾಕ ಕಾಕ ಬೂಂಟ್ ವಾಲೆಕ್ಕೆ ಬಾರೀತಿ, ಮೇ ಆಪ್ಕೋ 200 ರೂಪಾಯಿ ದೂಂಗಾ, ಹೇನಾ ಮೇನೆ ಆಪ್ಕೋ 200 ರೂಪಾಯಿ ದೂಂಗಾ, ಲೇಕಿನ್ ನಾರು ಎಲ್ಕೋ ಚೋಡ್ನಾ ನಹಿ. ना घुड़सवारा क्या बोलता है, 100 रुपये देता है, कहकर बोलता है. जैसे ही ऊंट वाला बताता है कि काका काका मैंने आपको 200 रुपये देता हूँ, कस कर पकड़ लो, छोड़ना नहीं. 100 और 200, बाप रे बाप, 300 रुपये है ना. बिकू भाई नहीं, काका सोच रहे हैं 100 रुपये और 200 रुपये, कुल मिलाकर 300 रुपये हो गए. भीखू भाई का सिर चक्कर गया है ना. पहले ही भीखू भाई बहुत ही कंजूस थे, अब उनको 300 रुपये मिल जाकर उनका सिर चक्कर गया. हमे मुंदे समनगे 300 रुपये सिगुत्ते अंतंद्रे अवन मनसिन हिंगागिरबेड अल्वा. इतना सारा पैसा, खुशी से उन्होंने अपनी दोनों बाहों को फैलाया और नारियल गया से चुट, है ना. बहुत खुशी से उन्होंने क्या किया, पकड़ लिया नारियल को, छोड़ लिया, है ना. धड़ाम से तीनों जमीन पर गिरे, घुड़सवार, ऊंट वाला और भीखू भाई. भीखू भाई अपने आप को संभाली रहे थे, एक बहुत बड़ा नारियल उनके सिर पर आ फूटा बिल्कुल मुफ्त में, है ना. घुड़सवार ने 100 रुपये देता कर बोला था, जैसे ही ऊंट वाला 200 रुपये देता कर बोला था, इसी खुशी में भीखू भाई क्या किए, कसकर पकड़े हुए नारियल को छोड़ दिए. उतने में ही तीनों ऊपर से धड़ाम कर नीचे गिर गए. अलवा मेलिंद बिद्दागे यहाँ रीति सौंड इरुत्ते निमगू कूड गोत्तिरुत्ते, अवताने थर्ड अंत मूवर केळगडे बिद्दबिट्रु. गुड्सवार ऊंट वाला और भीखू भाई तीनों नीचे गिर गए. भीखू भाई ने आपको संभाल रहे थे अंतंद्रे ಅವರಷ್ಟಿವರೇ ಏನು ಮಾಡ್ತಾಯಿದ್ರು, ಎದ್ದೇಳ್ಕೊಂಡು ನಲ್ಲ ಆಡ್ಕೊಂಡು ಎದ್ದಾಳ್ತಿದ್ರಪ್ಪ, ಹೆಂಗಾಗ್ಬಿಡ್ತಪ್ಪ ಅಂತ ಎದ್ದಳ್ತಾ ಇದ್ರು. ಉತ್ತನೆ ಮೆಹಿ ಕ್ಯಾ ಹುವಾ, ಬಹುತ್ ಬಡಾ ನಾರಿಯಲ್ ಹೇನಾ, ಬಹುತ್ ಬಡಾ ನಾರಿಯಲ್ ಉನ್ಕೆ ಸಿರ್ ಪರ್ ಆ ಫೂಟಾ, ಹೇನಾ. ಬಿಕ್ ಬಾಯ್ಕ್ ಬಹುತ್ ಬಡಾ ನಾರಿಯಲ್ ಚಾತಾ ನಾ ಮುಫ್ತ್ ಮೇ, अब क्या हुआ, बहुत बड़ा नारियल उनके सिर पर आ फूटा. किन के सिर पर, भीखू भाई के सिर पर, बिल्कुल मुफ्त में, है ना. देखो इस पाठ से हम जानते हैं कि हमारे मन में बहुत लालची बनना नहीं, अरे ना वो आसे बुरक राखबार्दु, अंदरे फ्री आगे सिक्कबिडते अंतंद्रे ಏನು ಬೇಕಿದ್ರು ಮಾಡಕ್ಕೆ ರೆಡಿ ಇರ್ತೀವಲ್ವ, ಆ ರೀತಿಯಾಗಿರ್ತಕ್ಕಂಥ ಮನಸ್ಸು ನಮ್ದಾಗಿರಬಾರ್ದು. ಓಕೆ, ಯಾವುದನ್ನೇ ಆಗಲಿ ಫ್ರೀಯಾಗಿ ಸಿಗಲಿ ಅಂತ ಒಂದು ಆಸೆ ನಮ್ಮ ಮನಸ್ಸಲ್ಲಿ ಇರಕೂಡ್ದು. ಓಕೆ, ಫ್ರೀಯಾಗಿ ಸಿಗಲಿ ಅಂತ ಒಂದು ಭಾವನೆ ನಮ್ಮ ಮನಸ್ಸಲ್ಲಿ ಇರಬಾರ್ದು. ಓಕೆ,
ಫ್ರೀಯಾಗಿ ಸಿಗುತ್ತೆ ಅಂತಂದ್ರೆ ಎಷ್ಟು ಬೇಕಿದ್ರು ತಗೊಳಕ್ಕೆ ರೆಡಿಯಾಗಿರ್ತೀವಿ. ಇಟ್ಕೊಳಕ್ಕೆ ಜಾಗ ಇಲ್ಲ ಅಂದ್ರೂ ಕೂಡ ಏನ್ ಮಾಡ್ತೀವಿ, ಅವ್ರ ಕಡೆ ಇವ್ರ ಕಡೆ ಹೆಲ್ಪ್ ತಗೊಂಡು ತಗೊಂಡು ಓಡ್ತಿರ್ತಾರೆ. ಆ ರೀತಿಯಾಗಿರ್ತಕ್ಕಂತ ಭಾವನೆ ಇರಬಾರ್ದು. ಓಕೆ, ಯಾವುದೇ ಆಗಲಿ ಯಾವುದೇ ಒಂದು ವಸ್ತು ಆಗಲಿ ಫ್ರೀಯಾಗಂತೂ ಸಿಗೋದಿಲ್ಲ. ರೈತರು ಕೂಡ ಎಷ್ಟೊಂದು ಕಷ್ಟಪಟ್ಟಿರ್ತಾರೆ ಅಂತ ಇದರಿಂದ ನಮಗೆ ಅರ್ಥ ಆಗುತ್ತೆ. ಏನಾ ಕಿಸಾನ್ ಆಗಲಿ ಬಹುತ ಕಾಮ್ ಕರ್ತೆ ಅಂದರೆ ಒಂದು ಭತ್ತದ ತೆನೆ ಅಥವಾ ಒಂದು ರೈಸ್ ರೆಡಿಯಾಗಿ ಬರೋದಕ್ಕೆ ಎಷ್ಟೆಲ್ಲ ಕಷ್ಟಪಡಬೇಕು ರೈತರು. ಬಿತ್ತನೆ ಮಾಡಬೇಕು, ಅದನ್ನು ಬೆಳೀಬೇಕು, ಅದನ್ನು ಕಟಾವು ಮಾಡಬೇಕು, ಅದನ್ನು ತೊಗೊಂಬಂದು ಮಂಡಿಗೆ ಹಾಕ್ಬೇಕು, ಅಲ್ಲಿಂದ ಪಾಲಿಶ್ ಆಗಿ ಅದು ಮಿಲ್ಲಿಗೆ ಹೋಗ್ಬಿಟ್ಟು ಪಾಲಿಶ್ ಆಗಿ ಅದು ರೆಡಿಯಾಗಿ ನಮ್ಮ ಮನೆಗೆ ಬಂದುಬಿಟ್ಟು ಅದನ್ನು ನಾವು ಮಾಡಿ ತಿನ್ನೋದಕ್ಕೆ ಎಷ್ಟೆಲ್ಲ ಟೈಮ್ ಬೇಕಾಗುತ್ತೆ. ಹೌದಾನೆ? ಅದೇ ರೀತಿಯಾಗಿರ್ತಕ್ಕಂಥ ತರಕಾರಿ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಮತ್ತೊಂದು ಇನ್ನು ಯಾವುದೇ ಒಂದು ವಸ್ತು ಆಗಿರ್ಬೋದು ನಮಗೆ ಫ್ರೀಯಾಗಿ ಸಿಗಬೇಕು ಅಂತಂದರೆ ತುಂಬಾ ಕಷ್ಟ. ಆ ಫ್ರೀಯಾಗಿ ಸಿಗೋದ್ರಿಂದ ಎಷ್ಟೆಲ್ಲ ಜನರ ಪರಿಶ್ರಮ ಇರುತ್ತೆ. ಹೋಗ್ತಾನೆ, ಒಂದು ಎಳ್ನೀರು ತೊಗೊಂಬಂದು ಮಾರ್ಕೆಟ್ಗೆ ಹಾಕ್ತಾರೆ ಅಂತಂದರೆ ಅದು ಮೇಲೆ ಹತ್ತಬೇಕು, ಕೀಳ್ಬೇಕು, ಅದನ್ನು ಮತ್ತೆ ಗಾಡಿಯಲ್ಲಿ ಹಾಕ್ಕೊಂಡು ಮಾರ್ಕೆಟಿಗೆ ತೊಗೊಂಬಂದು ಅವ್ರಿಗೆ ಕೊಟ್ಟು ಅವರು ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾರೆ. ಹೋಗ್ತಾನೆ, ಅದು ಏನು ಕಷ್ಟ ಅಂತ ನಾವು ಅದನ್ನು ಮಾಡಿದಾಗನೇ ನಮಗದು ಗೊತ್ತಾಗೋದು. ಅಂದರೆ ಈ ಲೆಸನಿಂದ ನಾವು ಏನು ತಿಳ್ಕೋಬೇಕಪ್ಪ ಅಂತಂದರೆ ನಾವು ಕಂಜೂಸ್ಗಳಾಗಬಾರ್ದು. ಓಕೆ, ಮಾಡಬೇಕು, ಚೊಕ್ಕಸಿ ಮಾಡಬೇಕು, ತೀರಾ ಚೊಕ್ಕಸಿ ಮಾಡ್ತಕ್ಕಂಥ ಭಾವನೆ ನಮ್ಮ ಮನಸ್ಸಲ್ಲಿ ಇರಕೂಡ್ದು. ಓಕೆ, ಫಸ್ಟು ಕಂಜೂಸ್ತನ ಮಾಡೋದನ್ನು ಬಿಡಬೇಕು. ಫ್ರೀಯಾಗಿ ಸಿಗಲಿ ಅನ್ನೋದನ್ನು, ಫ್ರೀಯಾಗಿ ಸಿಗಬೇಕಪ್ಪ ಅನ್ನೋದನ್ನು ಬಿಡಬೇಕು. ನಾವು ನಮ್ಮ ಮನಸ್ಸಲ್ಲಿ ಆಸೆ ಅಂತಕ್ಕಂಥದ್ದು ತುಂಬ ಕಡಿಮೆ ಇರಬೇಕು. ಆಸೆನೇ ದುಃಖಕ್ಕೆ ಕಾರಣ ಅಂತ ನಮಗೆ ಗೊತ್ತಿದೆ. ಭಗವಾನ್ ಬುದ್ಧ ನಮಗೆ ತಿಳಿಸ್ಕೊಟ್ಟಿದ್ದಾರೆ, ಆಸೆಯೇ ದುಃಖಕ್ಕೆ ಕಾರಣ. ನಾವು ಎಷ್ಟು ಆಸೆ ಪಡ್ತೀವೋ ಅಷ್ಟೊಂದು ದುಃಖ ನಮಗೆ ಆಗುತ್ತೆ. ಅದಕ್ಕೇನ ಬೀಕು ಬಾಯಿ ಬಹುತ್ ಖುಷ್ಮೇತೆ ಯಾನಿ ನಾರಿಯಲ್ ಮುಜೆ ಮುಫ್ತ ಮೇ ಮಿಲೇಗಾ ಕಾಕರ್ ಬಹುತ್ ಖುಷ್ಮೇತೆ ಪರಂತು ಕ್ಯಾ ಹುವಾ ಅಂತ ಮೇ ಉಸ್ ನಾರಿಯಲ್ ಕೋ ತೋಡ್ನೆ ಕೆ ಲಿಯೇ ಪೇಟ್ ಪರ್ ಚಡೆ ಔರ್ ಪಿಸ್ ಪಿಸಲ್ ಗಯೆ ಉನ್ಕೋ ಮದದ್ ಕರ್ನೆ ಕೆ ಲಿಯೇ ಉನ್ ಲೋಗೋನೆ ಆಯತೆ ಉನ್ಹೋನೆ ಉನ್ಹೋನೆ ಭಿ ಕಷ್ಟ ಮೇ ಆ ಗಯೆ ಯಾನಿ ಬೀಕು ಬಾಯಿ ಕೆ ಸಾತ್ ಉನ್ ದೋನೋ ಲೋಗೋ ಕೋ ಭಿ ಕ್ಯಾ ಕರ್ನಾ ಪಡಾ ಗೇರ್ಕರ್ ಕಷ್ಟ ಮೇ ಗಿರ್ನಾ ಪಡಾ ಏನಾ ಅಂದರೆ ಅವನಿಗೆ ಹೆಲ್ಪ್ ಮಾಡೋದಕ್ಕಂತ ಬಂದುಬಿಟ್ಟು ಅವರು ಕೂಡ ಸಂಕಷ್ಟದಲ್ಲಿ ತಗಲಾಕೊಂಡ್ರು. ಲಾಸ್ಟ್ಗೆ ಕೊನೆಗೆ ಫ್ರೀಯಾಗಿ ತನ್ನ ತಲೆ ಮೇಲೆ ಬಿತ್ತು ತೆಂಗಿನಕಾಯಿ. ಕೊನೆಗೆ ತನಗೇನೆ ಏಟಾಯ್ತು, ಯಾರಿಗೆ ಬೀಕು ಬಾಯಿಗೆ. ಓಕೆ, ಸಮಜ್ಮೆ ಆಯ್ನಾ? ಬಹುತಿ ಲಾಲ್ಚಿ ನಹಿ ಹೋನಾ ಚಾಯಿ ಅಂದರೆ ನಾವು ತುಂಬ ಹಸಿಬೃಕರಾಗಬಾರ್ದು. ಯಾವುದೇ ಆಗಲಿ ನಮಗೆ ಫ್ರೀಯಾಗಿ ಸಿಗಲಿ ಅಂತ ನಾವು ಇಷ್ಟಪಡ್ಕೂಡ್ದು. ಫ್ರೀಯಾಗಿ ಸಿಕ್ಕರೂ ಕೂಡ ಅದನ್ನು ಎಷ್ಟು ತೊಗೋಬೇಕು ಅಷ್ಟು ಮಾತ್ರ ತೊಗೋಬೇಕು, ಒಂದು ಬೇಕಾ ಒಂದು ತೊಗೋಬೇಕು. ಫ್ರೀಯಾಗಿ ಸಿಗುತ್ತೆ ಅಂತ ನಿರಬಾರ್ದನ್ನೆಲ್ಲ ದೋಚ್ಕೊಂಡು ಹೋಗೋದಲ್ಲ. ಓಕೆ, ಸಮಾಜಮಯನ ಹಂಬಿ ಅಂದರೆ ನಾವೂ ಕೂಡ ಆಸೆ ಪಡೋದು ಬೇಡ, ಫ್ರೀಯಾಗಿ ಸಿಗೋದು ಬೇಡ. ಫ್ರೀಯಾಗಿ ಸಿಕ್ಕರೂ ಅದನ್ನು ನಾವು ಯಾವ ರೀತಿಯಾಗಿ ಉಪಯೋಗ ಮಾಡ್ಕೋಬೋದು, ಇದನ್ನು ನೀವು ಈ ಲೆಸನಿಂದ ಅರ್ಥ ಮಾಡ್ಕೊಳ್ತೀರಿ. ಅಭಿ ಜಾನ್ಲಿ ಏಕಕರ್ಮೆ ಜಾಂತಿ ಹ್ಞೂ. ಓಕೆ, ಧನ್ಯವಾದ ಬಚ್ಚೋ.